ಎಲ್ಲರನ್ನ ಆತ್ಮೀಯ ವಿದ್ಯಾರ್ಥಿಗಳಿಗೆ ನಮಸ್ಕಾರಗಳು. ಈಗ ತಾನೇ ಪ್ರೌಢಶಾಲಾ ಶಿಕ್ಷಣವನ್ನು ಮುಗಿಸಿಕೊಂಡು ಕಾಲೇಜಿನ ಶಿಕ್ಷಣದ ಬದುಕಿಗೆ ವಿದ್ಯಾಭ್ಯಾಸಕ್ಕೆ ಅತ್ಯಂತ ಹುಮ್ಮಸ್ಸಿನಿಂದ ಕಾಲಿಡ್ತಾ ಇದ್ದೇನೆ. ಈ ನಿಮ್ಮೆಲ್ಲರ ಶೈಕ್ಷಣಿಕ ಬದುಕು ಶುಭದಾಯಕವಾಗಲಿ ಎಂದು ಪ್ರಥಮವಾಗಿ ಹಾರೈಸುತ್ತಾ 2020-21 ಸಾಲಿನ ಶೈಕ್ಷಣಿಕ ವರ್ಷಕ್ಕೆ ತಮ್ಮೆಲ್ಲರಿಗೂ ಕೂಡ ಸುಸ್ವಾಗತ. ಇದು ಕನ್ನಡ ವಿಷಯಕ್ಕೆ ಸಂಬಂಧಿಸಿದ ಮೊದಲ ತರಗತಿ. ಈ ತರಗತಿಯಲ್ಲಿ ಮೊದಲು ನಾವು ಹಂಚಿಕೊಳ್ಳುತ್ತಿರುವಂತಹ ವಿಷಯ ಏನೆಂದರೆ, ನೇರವಾಗಿ ಪಠ್ಯಕ್ಕೆ ಹೋಗದೆ ಪಠ್ಯ ಪುಸ್ತಕದಲ್ಲಿ ಕೊಟ್ಟಿರ್ತಕ್ಕಂಥ ಪಠ್ಯವನ್ನು ಕುರಿತು ಅದರ ಪೂರ್ವ ಸಿದ್ಧತೆಗಳನ್ನ ಮಾನಸಿಕವಾಗಿ ಹಾಗೂ ಬೌದ್ಧಿಕವಾಗಿ ಎರಡೂ ರೀತಿಯಲ್ಲಿ ಸಿದ್ಧತೆಯನ್ನು ಮಾಡಿಕೊಂಡು ನಂತರ ಪಠ್ಯಕ್ಕೆ ಪಾದಾರ್ಪಣೆ ಮಾಡುವುದು ಸೂಕ್ತ ಅನ್ನಿಸ್ತಾ ಇದೆ. ಈಗಾಗಲೇ ಸುಮಾರು 10 ವರ್ಷಗಳಿಂದ ತಾವು ಕನ್ನಡ ವಿಷಯವನ್ನ ಒಂದು ಭಾಷಾ ವಿಷಯವಾಗಿ ಅಭ್ಯಾಸವನ್ನು ಮಾಡಿದ್ದೀರಿ. ಅದರಲ್ಲಿ ಕೆಲವು ಪದ್ಯಪಾಠಗಳಾಗಿರ್ಬೋದು, ಕೆಲವು ಗದ್ಯಪಾಠಗಳು. ಆದರೆ ಪ್ರೌಢಶಾಲಾ ಹಂತದಲ್ಲಿ ನೀವು ಓದುತ್ತಿರುವಂತಹ ಓದಿರತಕ್ಕಂಥ ಪದ್ಧತಿ ರೀತಿ ಹಾಗೂ ಇನ್ನು ಮುಂದೆ ಶಾಲಾ ಹಂತದಲ್ಲಿ ಅಥವಾ ಕಾಲೇಜು ಹಂತದಲ್ಲಿ ನೀವು ಓದಲೇಬೇಕಾಗಿರುವಂತಹ ಅಥವಾ ಅರ್ಥೈಸಿಕೊಳ್ಳಬೇಕಾಗಿರುವಂತಹ ರೀತಿಗೂ ತುಂಬಾ ವ್ಯತ್ಯಾಸವನ್ನು ಕಾಣಬಹುದಾಗಿದೆ. ಯಾಕೆ ಈ ವಿಷಯಗಳನ್ನ ಹೇಳಬೇಕಾಗುತ್ತದೆ ಎಂದರೆ, ಮುಂಚೆ ನೀವು ಅರ್ಥೈಸಿಕೊಳ್ಳುವಂತಹ ಕೊಂಡಿರ್ತಕ್ಕಂಥ ದೃಷ್ಟಿಕೋನವು ಹಾಗೂ ಈಗ ನೀವು ಅರ್ಥೈಸಿಕೊಳ್ಳಬೇಕಾಗಿರುವಂತಹ ದೃಷ್ಟಿಕೋನಕ್ಕೂ ಇರುವಂತಹ ವ್ಯತ್ಯಾಸ ಏನು ಎಂಬುದು ನಿಮಗೆ ಸ್ಪಷ್ಟವಾದರೆ ಇದರ ಮಹತ್ವ ಏನು ಎಂಬುದು ನಿಮಗೆ ಅರ್ಥವಾಗುತ್ತದೆ. ಆದರೆ ವ್ಯತ್ಯಾಸ ಏನು ಎಂಬುದು ಗಮನಿಸಲಿಕ್ಕೆ ಹೋಗಿದ್ದೆ ಮಾಡಿದ್ದಲ್ಲಿ ತರಗತಿಯಲ್ಲಿ ಪಾಠ ಮಾಡುವಂತಹ ಎಷ್ಟು ಮಂದಿಗೆ ವಿದ್ಯಾರ್ಥಿಗಳು ನಾವು ಎಷ್ಟು ಮಂದಿಗೆ ಅದನ್ನ ನೆನಪಿನಲ್ಲಿ ಇಟ್ಟುಕೊಂಡಿದ್ದೇವೆ ಅನ್ನುವಂಥದ್ದಾಗಿರ್ಬೋದು, ಅಥವಾ ಜ್ಞಾನವನ್ನ ಎಷ್ಟು ಸಂಗ್ರಹ ಮಾಡಿಕೊಳ್ಳುವಂತ ಶಕ್ತಿ ನಮ್ಮಲ್ಲಿ ಇದೆ ಎಂಬುದನ್ನ ಅಳೆಯುವುದು ಆ ಪ್ರೌಢಶಾಲಾ ಹಂತದ ಪಠ್ಯದ ಉದ್ದೇಶವಾಗಿತ್ತು. ಆದರೆ ಇನ್ನು ಮುಂದೆ ನಮಗೆ ನಿಮಗೆ ಎಷ್ಟರ ಮಟ್ಟಿಗೆ ಆ ಪಠ್ಯವನ್ನ ಅನುಭವಿಸುವಂತ ಸಾಮರ್ಥ್ಯ ಇದೆ ಎಂಬುದನ್ನು ಪರೀಕ್ಷಿಸುವಂತದ್ದೇ ಕಾಲೇಜು ಹಂತದ ಪಠ್ಯದ ಮುಖ್ಯ ಉದ್ದೇಶವಾಗುತ್ತದೆ. ಅಂದರೆ ನಾವು ತಿಳ್ಕೊಂಡಿರ್ತಕ್ಕಂಥ ಪಠ್ಯವನ್ನ ನಮ್ಮ ಆಂತರಿಕವಾಗಿ ಅಥವಾ ಬೌದ್ಧಿಕವಾಗಿ ಮತ್ತು ಎಷ್ಟು ವಿವರಣಾತ್ಮಕವಾಗಿ ಅನುಭವಿಸಲಿಕ್ಕೆ ಪ್ರಯತ್ನವನ್ನು ಮಾಡುತ್ತಿರ್ತೇವೆ ಪಠ್ಯವೇ ಅದುವೇ ಅದರ ಮುಖ್ಯ ಉದ್ದೇಶವಾಗಿರುತ್ತದೆ ಎಂಬುದನ್ನು ನಾವು ಸ್ಪಷ್ಟವಾಗಿ ತಿಳ್ಕೊಳ್ಬೇಕು. ಅದೇ ರೀತಿಯಾಗಿ ಇವತ್ತಿನ ಸಂದರ್ಭದಲ್ಲಿ ಕೆಲವು ವಿದ್ಯಾರ್ಥಿಗಳು ಅವರಲ್ಲಿ ನಾನು ಗಳಿಕೆ ಮಾಡಿಕೊಡ್ತಾ ಎಲ್ಲ ವಿಚಾರಗಳನ್ನ ದೂರಗೊಳಿಸಬೇಕು ಅಂತಕ್ಕಂಥ ವಿಚಾರದಿಂದ
ಗೂಢಾಚಾರ ಮಾತನ್ನ ಕೇಳ್ತಾ
ಸೀತೆ ಬಿಟ್ಟು ಬಂದ ನಂತರದಲ್ಲಿ ಆ ಸೀತೆ ತನ್ನ ದುಃಖವನ್ನು ಪ್ರಕೃತಿಯ ಜೊತೆಗೆ ಪ್ರಾಣಿ ಪಕ್ಷಿಗಳ ಜೊತೆಗೆ ಹೇಗೆ ಹಂಚಿಕೊಳ್ತಾ ಇದ್ದಾರೆ ಆ ಎಲ್ಲ ಪ್ರಕೃತಿ ಪ್ರಾಣಿ ಪಕ್ಷಿಗಳು ಈ ಸೀತೆಯ ದುಃಖದಲ್ಲಿ ಯಾವ ರೀತಿಯಾಗಿ ಭಾಗಿಯಾಗ್ತಾ ಇದೆ ಅಂತಕ್ಕಂಥದ್ದನ್ನು ಕುರಿತು ಬಹಳ ಸ್ಪಷ್ಟವಾಗಿ ಬಹಳ ಸೌಂದರ್ಯಪೂರ್ಣವಾಗಿ ಎಂಟು
ಎಂದಿಗೆ ಎಂದಿಗೆ ಸೊ ಹಾಗಾದ್ರೆ ಎಂದಿಗೆ ಎಂಬ ಪದ್ಯವನ್ನು ಬರೆದಿರತಕ್ಕಂಥವರು ಡಾಕ್ಟರ್ ಪಿ ಸಿ ರಾಮಚಂದ್ರ ಶರ್ಮರವರು. ಸೊ ಮುಖ್ಯವಾಗಿ ಈ ಒಂದು ಕಾವ್ಯದಲ್ಲಿ ನಾಡಿನಲ್ಲಿ ಬರುತ್ತಿರತಕ್ಕಂಥ ಜನರ ದಾಸ್ಯ ಮನೋಭಾವ, ಗುಲಾಮಗಿರಿಯಾಗಿ ಬದುಕುವಂತ ಒಂದು ಜನರ ಮನೋಭಾವ ವಿಡಂಬನೆಯಾಗಿ ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಗತವೈಭವದಲ್ಲಿ ಹಳೆಯ ಕಾಲದಲ್ಲಿ ಆಗಿರುವಂತಕ್ಕಂಥ ಈ ಒಂದು ಗತವೈಭವದಲ್ಲಿ ಬಯ್ಯನಬೇಕು ವರ್ತಮಾನದ ವಾಸ್ತವಗಳನ್ನ ಅರಿಯದ ನಾಟ್ಯ ಜನರ ಕುರಿತು ಸಿಟ್ಟನ್ನ ವ್ಯಕ್ತಪಡಿಸಿದ್ದಾರೆ. ಹೀಗೆ ಗತವೈಭವದಲ್ಲಿ ದೇಶಕ್ಕೆ ಬಂದ ಈ ಬಿಡುಗಡೆಯನ್ನ ಸ್ವಾರ್ಥ ದುರಾಸೆಗಳಿಗೆ ಬಳಸುವುದನ್ನ ಬಳಸುತ್ತಾ ಶೋಷಿಸುತ್ತಿರುವ ಮಂದಿ ಇನ್ನೊಂದೆಡೆ ಇದ್ದಾರೆ. ಈ ರೀತಿಯಾಗಿ ಹೊರಗಿನಿಂದ ಶಕ್ತಿಗಳಿಂದ ನಾಡು ಮುಖವಾದರೂ ನಮ್ಮ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಒಳಗಿರುವಂತಹ ಸ್ವಾರ್ಥ ಶಕ್ತಿಗಳ ಕೈಯಲ್ಲಿ ಸಿಲುಕಿ ನಮ್ಮ ನಾಡು ನಡೆಸ್ತಾ ಇದೆ. ಇವೆಲ್ಲವನ್ನ ಹೆಣ್ಣು ಮಗು ಯಾರು ಬೇಡ ಎಂಬ ವಿಚಾರಗಳು ಸಮಾಜದಿಂದ
ವೀಕ್ಷಿಸಿದಾಗ ಗೊತ್ತಾಗುವಂತ ವಿಷಯ. ಆದರೆ ಇಲ್ಲಿ ಮಾರುತಿ ಪಟ್ಟಣ ಶೆಟ್ಟಿಯವರು ನಾವು ಬರೀ ಭ್ರೂಣವನ್ನತಕ್ಕಂಥ ಕವಿತೆಯನ್ನು ಬಹಳ ಸುಂದರವಾಗಿ ತಿಳಿಸುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಭ್ರೂಣಾವಸ್ಥೆಯಲ್ಲಿರುವಂತಹ ಒಂದು ಹೆಣ್ಣು ಮಗು ತನ್ನ ತಾಯಿಯೊಂದಿಗೆ ನಡೆಸುವಂತಹ ಮಾತ ಸಂವಾದ ಕುರಿತು ಈ ಕವಿತೆ ಚಿತ್ರಿಸುತ್ತದೆ. ತಾಯಿಯನ್ನು ತನಗೆ ಅತ್ಯಂತ ಸುರಕ್ಷತೆಯ ತಾಣ ಎಂದು ಭಾವಿಸಿರುವಂತಹ ಮಗು ತನ್ನ ಅಸ್ತಿತ್ವವನ್ನು ನಿರಾಕರಿಸುತ್ತಿರುವಂತಹ ವ್ಯವಸ್ಥೆಯ ಕೋಟೆಗಳು ಆತಂಕವನ್ನು ಸೃಷ್ಟಿ ಮಾಡಿವೆ. ಆ ಹೆಣ್ಣು ಮಗು ಆ ಹೆಣ್ಣು ಭ್ರೂಣ ತಾಯಿಯ ಗರ್ಭದಲ್ಲಿ ಇರುವಂತಹ ತಾಣ ಅತ್ಯಂತ ಸುರಕ್ಷಿತವಾಗಿರ್ತಕ್ಕಂಥ ತಾಣ ಎಂದು ಭಾವಿಸುವಂಥದ್ದು. ಆದರೆ ಕುಟುಂಬದವರ ಆ ಮಗುವಿಗೆ ಅಸ್ತಿತ್ವವೇ ನಿರಾಕರಿಸಿದಾಗ ಇಂತಹ ದುರ್ನಿಗಳು ಆ ಮಗುವಿನಲ್ಲಿ ಆತಂಕವನ್ನು ಸೃಷ್ಟಿ ಮಾಡ್ತಿದ್ದಾವೆ, ದುಃಖವನ್ನು ಸೃಷ್ಟಿ ಮಾಡ್ತಿದ್ದಾವೆ. ಬದುಕನ್ನು ಬದುಕನ್ನು ಮಾತ್ರವಲ್ಲ ಹುಟ್ಟುವುದಕ್ಕೂ ಕೂಡ ಹೋರಾಟವನ್ನು ಮಾಡಬೇಕಾಗಿರುವ ಈ ವಿಷಯ ಪರಿಸ್ಥಿತಿಯಲ್ಲಿ ತಾಯಿಗೆ ಮಾತ್ರವೇ ತನ್ನ ರಕ್ಷಿಸುವಂತ ಶಕ್ತಿ ಇದೆ ಎಂಬ ಭರವಸೆಯೊಂದಿಗೆ ಹೊಟ್ಟೆ ಒಳಗಿನ ಆ ಹೆಣ್ಣು ಮಗು ತನ್ನ ಕಾಪಾಡುವಂತೆ ತಾಯಿಯಲ್ಲಿ ದೀಪವಾಗಿ ಕೇಳಿಕೊಳ್ಳುವಂತಹ ಒಂದು ಚಿತ್ರಣ ಇಲ್ಲಿದೆ. ಆ ಹೆಣ್ಣು ಮಗು ಹೊಟ್ಟೆ ಇದ್ದಾಗ ಈ ಕುಟುಂಬದವರು ಅದನ್ನು ನಿರಾಕರಿಸುವಂತಹ ಪ್ರಯತ್ನವನ್ನು ಮಾಡಿದಾಗ ಆ ಮಗುವಿಗೆ ಹುಟ್ಟಲಿಕ್ಕೆ ಅವಕಾಶವನ್ನು ಮಾಡಿಕೊಡುವಂತಹ ಒಂದು ಶಕ್ತಿ ತಾಯಿಯಲ್ಲಿದೆ. ಅದಕ್ಕಾಗಿ ಆ ತಾಯಿಗೆ ಅತ್ಯಂತ ದೀನಕರವಾಗಿ ಆ ತಾಯಿಗೆ ಆ ಹೆಣ್ಣು ಕೂಡ ವಿನಂತಿಸಿ ತನ್ನನ್ನು ಹುಟ್ಟಲಿಕ್ಕೆ ಬದುಕಲಿಕ್ಕೆ ಅವಕಾಶವನ್ನು ಕೊಡು ಎಂದು ಹೇಳುವಂತಹ ಒಂದು ವಿಚಾರ ಬಹಳ ಸುಂದರವಾಗಿ ಮಾಧ್ಯಮ ಪ್ರೇಕ್ಷಕರು ಈ ನಾವು ಬರೀ ಭ್ರೂಣವನ ಎಂಬ ಕಾವ್ಯವನ್ನ ಪ್ರಸ್ತುತ ಪಡಿಸಿದ್ದಾರೆ. ಸೊ ಅದಾದ್ಮೇಲೆ ಕಾವ್ಯಭಾಗದಲ್ಲಿ ಬರುವಂತಹ ಮುಂದಿನ ಪದ್ಯ ಮತ್ತೆ ಸೂರ್ಯ ಬರುತ್ತಾನೆ. ಇದೆಲ್ಲ ಎಂಬ ಎಚ್ಚರಿಕೆಯನ್ನು ಕವಿತೆ ಸಾ
ದೇವಿಯ ಹಾಡು ಎಂಬ ಪದ್ಯವನ್ನು ಪರಿಚಯಿಸುವಂತ ಪ್ರಯತ್ನವನ್ನ ಮಾಡಿದ್ದಾರೆ ಡಾಕ್ಟರ್ ಎಚ್ ಪುಷ್ಪರವರು. ಮುಖ್ಯವಾಗಿ ನಿಸರ್ಗದ ಶಕ್ತಿ ಎದುರು ಮನುಷ್ಯ ಚರಿತ್ರೆಯನ್ನು ನಿರ್ಮಿಸಿದರೂ ಕೂಡ ಮನುಷ್ಯ ನಿಸರ್ಗ ಅದರ ವಿಕೋಪಕ್ಕೆ ಒಳಗಾಗಿರ್ತಕ್ಕಂಥ ಸಂದರ್ಭದಲ್ಲಿ ಮನುಷ್ಯನಿಗೆ ಯಾವುದೇ ಚರಿತ್ರೆ ಕೊಡಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕಾಗಿ ನಿಸರ್ಗದ ವಿರುದ್ಧವಾಗಿ ಮನುಷ್ಯ ಬದುಕಬಾರದು ಎಂಬ ಚಿಕ್ಕ ವಿಷಯವನ್ನ ಇಲ್ಲಿ ತಿಳಿಸುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಇನ್ನು ಮುಂದೆ ಬರುವಂತಹ ಪದ್ಯ ಹೊಲಿಗೆ ಯಂತ್ರದ ಅಮ್ಮಿ ಎಂಬತಕ್ಕಂಥದ್ದು. ಮುಖ್ಯವಾಗಿ ಈ ಹೊಲಿಗೆ ಯಂತ್ರದ ಅಮ್ಮಿ ಎಂಬತಕ್ಕಂಥ ಪದ್ಯವನ್ನು ಬರತಕ್ಕಂಥವರು ಆದಿ ರಾಜ. ಸೊ ಧರ್ಮಾಂಧತೆ ಅಂಧಶ್ರದ್ಧೆ ಹಾಗೂ ವೈಷಮ್ಯ ವೈಷಮ್ಯತೆ ವ್ಯತ್ಯಾಸ ಈ ರೀತಿಯಲ್ಲ. ಈ ರೀತಿಯಾಗಿ ವೈಷಮ್ಯದಿಂದ ತತ್ತರಿಸುತ್ತಿರುವಂತಹ ವಾತಾವರಣವನ್ನ ಕವಿ ಈ ಹೊಲಿಗೆ ಯಂತ್ರದ ರೂಪಕದೊಂದಿಗೆ ಕಟ್ಟಿಕೊಂಡಿದ್ದಾರೆ. ತಾಯಿಯ ಒಂದು ಕೌಶಲ್ಯ ಶಕ್ತಿ ಸಾಮರ್ಥ್ಯ ವ್ಯಕ್ತಿತ್ವ ಹಾಗೂ ಸೃಷ್ಟಿಗಳನ್ನ ಕಾಣಬಹುದು. ಈ ಒಂದು ಹೊಲಿಗೆ ಯಂತ್ರದ ಕೆಲಸವನ್ನು ಮಾಡುವಂತಹ ಆಮೆ ತನ್ನ ಶ್ರೋತಾವ್ಯವಾಗಿ ರೂಪ ತಿಳಿದಿದೆ. ಕತ್ತರಿ ಸೂಜಿ ಹಿಡಿದಿರುವಂತಹ ಆಮೆ ಚಿಂತಿ ಚಿಂತಿ ಮನಸ್ಸುಗಳನ್ನ ಒಲಿದು ಮಂತು ಮಾಡ್ತಾ ಇದ್ದಾನೆ. ತಿಳಿದು ಸಂಸಾರವನ್ನು ಸಾಕುವಂತಹ ತಾಯಿ ಚಿತ್ರನ ಏನ್ ಮಾಡ್ತಾ ಇದೆ ಮುಖ್ಯವೇನಪ್ಪ ಅಂದ್ರೆ ಆ ಹೊಲಿಗೆ ಯಂತ್ರ ಅಮ್ಮಿ ಚಿಂತಿ ಚಿಂತಿಯಾಗಿ ಇರತಕ್ಕಂಥ ಮನಸ್ಸುಗಳು ಹೇಗೆ ಒಂದು ಬಟ್ಟೆಯನ್ನು ಸಿದ್ಧಗೊಳಿಸುವಂತ ಸಂದರ್ಭದಲ್ಲಿ ಬೇರೆ ಬೇರೆಯಾಗಿರ್ತಕ್ಕಂಥ ನಿರಾಕಾರವಾಗಿರ್ತಕ್ಕಂಥ ಬಟ್ಟೆಗಳನ್ನ ಒಂದನ್ನು ಸೇರಿಸಿ ಆಕಾರವನ್ನು ಕೊಡ್ತಿರ್ತಾಳೆ. ಅದೇ ರೀತಿಯಾಗಿ ಆ ಅಮ್ಮಿ ಚಿಂತಿ ಚಿಂತಿ ಆಗಿ ಇರತಕ್ಕಂಥ ತನ್ನ ಕುಟುಂಬದ ಎಲ್ಲ ಮನಸ್ಸುಗಳನ್ನ ಒಂದು ಸೇರಿಸಿ ಒಂದನ್ನು ಮಾಡುವಂತಹ ಪ್ರಯತ್ನವನ್ನು ಮಾಡ್ತಿರ್ತಾಳೆ. ಸೊ ಈ ರೀತಿಯಾಗಿ ಈ ಹೊಲಿಗೆ ಯಂತ್ರದ ಅಮ್ಮಿ ತನ್ನ ಕುಟುಂಬವನ್ನ ನಡೆಸಲಿಕ್ಕೆ ಎಷ್ಟೊಂದು ಶ್ರಮವನ್ನು ಪಡ್ತಿರ್ತಾಳೆ ಅಂತಕ್ಕಂಥದ್ರ ಕುರಿತು ಇಲ್ಲಿ ಮಹೇಶ್ ರಾಜ ಅವರು ಹೊಲಿಗೆ ಯಂತ್ರದ ಅಮ್ಮಿ ಎಂಬತಕ್ಕಂಥ ಪದ್ಯದಲ್ಲಿ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಬರುವಂತಹ ಪದ್ಯ ದೇವರಿಗೆ ಒಂದು ದೇವರಿಗೆ ಒಂದು ಅರ್ಜಿ ಅಂತಕ್ಕಂಥದ್ದು ಲಘು ಸಿ ಆನಂದಂತಕ್ಕಂಥವರು ಬಂದಿರುವಂಥದ್ದು ದೇವರಿಗೆ ಒಂದು ಅರ್ಜಿ. ಈ ಕವಿಗಳು ಯಾಕೆ ಹಾಕ್ತಾ ಇದ್ದಾರೆ ದೇವರಿಗೆ ಒಂದು ಅರ್ಜಿ ಅಂತಕ್ಕಂಥದ್ದನ್ನ ನೋಡ್ಲಿಕ್ಕೆ ಹೋಗಿದ್ದೆ. ಹಾಗೆಯಲ್ಲಿ ಹುಟ್ಟಿನಿಂದ ಜಾತಿಯ ಕಾರಣಕ್ಕೆ ನಮ್ಮ ದೇಶದಲ್ಲಿ ಬಹಳಷ್ಟು ಜಾತಿಗಳು ಕೀಳು ಜಾತಿ ಮೇಲೆ ಅಂತಕ್ಕಂಥ ಭಾವನೆಯನ್ನು ನೋಡ್ತಾ ಇದ್ದೀವಿ. ಆದರೆ ಮನುಷ್ಯರಲ್ಲಿರುವಂತಹ ರಕ್ತ ಒಂದೇ ಅಂತಕ್ಕಂಥ ಜಾತಿ ವಿಚಾರ ಮಾಡ್ತಾ ಇಲ್ಲ. ನಾವೆಲ್ಲ ಜಾತಿಯ ಅಡಿಸ್ಥಾನದಲ್ಲಿ ಭೇದ ಭಾವನೆಯನ್ನು ಮಾಡ್ತಾ ಇದ್ದೀವಿ. ಆದರೆ ಎಲ್ಲಕ್ಕೂ ಸಿ ಆನಂದರವರು ಹುಟ್ಟಿನಿಂದ ಜಾತಿಯ ಕಾರಣಕ್ಕಾಗಿ ಲೋಕದ ಜನ ಕೀಳಾಗಿ ಕಾಣುತ್ತಿರುವಂತಹ ಒಂದು ಬಗೆ ವಿಷಯವನ್ನ ಆ ಖಾರ ವಿಷಾದವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮುಟ್ಟಿದರೆ ಪವಿತ್ರವೆಂಬ ಭಾವಿಸಿರುವಂತಹ ಪ್ರಧಾನ ಸಂಸ್ಕೃತಿಯ ವಿರುದ್ಧ ಮೇಜಾತಿಯ ವಿರುದ್ಧ ದಣಿಯೆತ್ತುವಂತಹ ಒಂದು ಕವನ ಆ ಸಂಸ್ಕೃತಿಯ ಭಾಗವಾಗದೆ ಸ್ವತಂತ್ರವಾಗಿ ಅಸ್ತಿತ್ವವನ್ನ ಸ್ಥಾಪಿಸಿಕೊಳ್ಳುವ ಒಂದು ದಿಟ್ಟ ವಿಚಾರವನ್ನ ಈ ಕಾವ್ಯದಲ್ಲಿ ತಿಳಿಸುವಂತಹ ಪ್ರಯತ್ನವನ್ನ ಲಘುಗುರು ಸಿ ಆನಂದ್ ಮಾಡಿದ್ದಾರೆ. ದೇವರಿಗೆ ಆಚೆಯನ್ನು ಹಾಕಿ ತಮ್ಮದೇ ಇರತಕ್ಕಂಥ ಒಂದು ಅಸ್ತಿತ್ವವನ್ನು ರೂಪಿಸಬೇಕು ಅಂತಕ್ಕಂಥ ವಿಚಾರವನ್ನು ಇಲ್ಲಿ ಪ್ರಸ್ತುತಪಡಿಸಿದ್ದಾರೆ. ಅದೇ ರೀತಿಯಾಗಿ ಕಾವ್ಯಭಾಗದಲ್ಲಿ ಬರುವ ಕೊನೆಯ ಪದ್ಯ ಜೀವಕ್ಕೆ ಇಂಧನ ಅಂತಕ್ಕಂಥದ್ದು. ಸಮುಖ್ಯವಾಗಿ ಈ ಜೀವಕ್ಕೆ ಇಂಧನ ಅಂತಕ್ಕಂಥದ್ದು ಬಸವರಾಜ ಬಕುಂ ಅಂತಕ್ಕಂಥ ಬರೆದಿರ್ತಕ್ಕಂಥವರು. ಸಮುಖ್ಯವಾಗಿ ಇವತ್ತು ಜೈವಿಕ ಇಂಧನವನ್ನು ತೀರಿ ಹೋಗುತ್ತಿರುವಂತಹ ನೈಸರ್ಗಿಕ ಇಂಧನದ ಪರ್ಯಾಯವಾಗಿ ಬಳಸಬೇಕಾಗಿರುವಂತಹ ಅವಶ್ಯಕತೆ ಬಂದಿದೆ. ಇಂಧನ ಇಲ್ಲದಿದ್ದ ಪರಿಸ್ಥಿತಿಯಲ್ಲಿ ನಾಗರಿಕ ಸಮಾಜ ಮುಂದುವರಿಯಲು ಸಾಧ್ಯವೇ ಇಲ್ಲ. ಭೂಮಿಯ ಮೇಲೆ ಮನುಷ್ಯನ ಎಲ್ಲ ಚಟುವಟಿಕೆಗಳು ಇವತ್ತು ಇಂಧನದ ಮೇಲೆ ಅವಲಂಬಿತವಾಗಿವೆ ಅನ್ನುವಂತಹ ವಿಚಾರದಿಂದ ಇಂಧನ ನಾಶದಿಂದ ನಾಗರಿಕತೆ ಕುಸಿಯುವಂತಹ ಒಂದು ದುರಂತ
ಸಮೀಪ ಬರ್ತಾ ಇದ್ದಾವೆ. ಅದಕ್ಕಾಗಿ ಇದರಿಂದ ಹೊರಬರಲು ಜೈವಿಕ ಇಂಧನದ ಭೂಮಿಗೆ ಸಾಧ್ಯವಾಗುತ್ತದೆ ಎಂಬ ಆಶಯವನ್ನು ಕವಿಗಳು ಇಲ್ಲಿ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸೊ ಇಷ್ಟು ಪ್ರಥಮ ಪಿಯುಸಿಯಲ್ಲಿ ಕನ್ನಡದ ಪಠ್ಯಪುಸ್ತಕದಲ್ಲಿ ಪಠ್ಯಭಾಗದಲ್ಲಿ ಕೊಟ್ಟಿರ್ತಕ್ಕಂಥ 15 ಪದ್ಯಗಳ ಒಂದು ಚಿಕ್ಕ ಪರಿಚಯವನ್ನು ಮಾಡಿಕೊಳ್ಳಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೇನೆ. ಸೊ ಮುಂದಿನ ತರಗತಿಯಲ್ಲಿ ನಾವು ಗದ್ಯ ಭಾಗದಲ್ಲಿ ಕೊಟ್ಟಿರ್ತಕ್ಕಂಥ ಗದ್ಯ ಪಾಠಗಳು ಹಾಗೂ ನಾಟಕ ಭಾಗದಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ನಾಟಕ ಅದರ ಪರಿಚಯವನ್ನ ಮಾಡಿಕೊಳ್ಳೋಣ. ಎಲ್ರಿಗೂ ನಾನು ಹೇಳುವಂತಹ ವಿಚಾರಗಳು ಅಥವಾ ಪಾಠ ಪರಿಚಯ ಅರ್ಥವಾಗಿರಬೇಕು ಎಂದು ಭಾವಿಸುತ್ತಾ ಜೊತೆಗೆ ಓದುವಂತಹ ಯಾವುದೇ ವಿಷಯವನ್ನ ನಾವುಗಳು ಪರೀಕ್ಷೆ ದೃಷ್ಟಿಯಿಂದ ಓದಬೇಕು ಎಂಬ ಭಾವನೆಯನ್ನ ಇಟ್ಟುಕೊಂಡಿಡಿ ಇಟ್ಕೊಂಡಿಡಿ. ಈ ಸಾಹಿತ್ಯ ಬದುಕುವುದನ್ನ ಕಲಿಸುವಂಥದ್ದು. ಅದಕ್ಕಾಗಿ ಮನಸ್ಸಿಟ್ಟು ಯಾವುದೇ ಕಾರಣಕ್ಕೂ ಮನಸ್ಸಿಟ್ಟು ಓದಿ. ಒತ್ತಾಯಪೂರ್ವಕವಾಗಿ ಓದಿಗೆ ಪ್ರಯತ್ನವನ್ನು ಮಾಡಿಬಿಡಿ. ಈ ಸಾಹಿತ್ಯ ಎಲ್ಲರೂ ಕೂಡ ಒಂದು ಒಳ್ಳೆಯ ಬದುಕನ್ನು ಕಲ್ಪಿಸಿಕೊಡುವಂತಹ ಪ್ರಯತ್ನವನ್ನು ಮಾಡುತ್ತದೆ ಎಂದು ಹೇಳುತ್ತಾ ಇವತ್ತು ಅವಧಿಯನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ಅವಧಿಯಲ್ಲಿ ಗದ್ಯಪಾಠದಲ್ಲಿ ಕುರಿತಕ್ಕಂಥ ಆ ಗದ್ಯಪಾಠದ ಪರಿಚಯ